ನೀರು ಮಾತ್ರ ಒಳ್ಳೆ ಸೂಪರಾಗೈತಿ. ಇದ್ರ ಲೊಕೇಶನ್ ಹಾಕ್ತೀನಿ. ಒನ್ ಡೇ ಟ್ರಿಪ್ಪು ಫ್ಯಾಮಿಲಿಯವ್ರು ಬರ್ತಾರೆ ಇದ್ರೆ ಬನ್ನಿ, ಒಳ್ಳೆ ಚೆನ್ನಾಗಿ ಮಾಡ್ಬೋದು. ಫ್ಯಾಮಿಲಿ ಕರ್ಕೊಂಬಂದರೆ ಒಳ್ಳೆ ಎಂಜಾಯ್ಮೆಂಟ್. ಇಲ್ಲೇ ಫಿಶ್ಶು, ಕಬಾಬು ಎಲ್ಲ ಐಟಮು, ಊಟ ಗೀಟ ಏನು ಬೇಕೋ ಪ್ರತಿಯೊಂದು ಅಲ್ಲಿ ಸಿಗುತ್ತೆ. ಮಸ್ತಾಗೈತಿ. ಫ್ಯಾಮಿಲಿ ಕರ್ಕೊಂಬಂದರೆ ಇಲ್ಲಿ ಬರ್ರಿ, ಲೊಕೇಶನ್ ಹಾಕ್ತೀನಿ. ಸೂಪರ್ ಒನ್ ಡೇ ಟ್ರಿಪ್ಪು ಸಕ್ಕತ್ತಾಗಿರ್ತದೆ. ಚೆನ್ನಾಗಿ ಮಾಡ್ಕೊಂಡೆವು, ಮೀನು ತಿನ್ಕೊಂಡು ಆರಾಮಾಗಿ ನೋಡ್ಕೊಂಡು ನೋಡಿ ಎಲ್ಲ ಚೆನ್ನಾಗಿ ಮಾಡೋದು. ನೋಡಿ ಆಡೋನೇ ಇಲ್ಲ, ಸೂಪರಾಗಿತ್ತು. ನೀರು ಮಾತ್ರ ಅಲ್ಟಿಮೇಟ್.